ನಮಸ್ತೆ ವೀಕ್ಷಕರೇ. ಈಗ ಒಂದು 4-5 ವಚನಗಳ ವಾಚನ ಮಾಡಬೇಕು ಅಂತಿದ್ದೀನಿ. ಇದು ಕಾವ್ಯ ತೋಟ ಹಳದಂಗಡಿ ಚಾನೆಲ್. ದಯವಿಟ್ಟು ಕೇಳಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಹಾಗೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ತಾವು ಎಲ್ಲಿಂದ ಇದನ್ನು ಕೇಳ್ತಾ ಇದ್ದೀರಿ ಅನ್ನೋದನ್ನು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನಮಸ್ತೆ. ನಾನೀಗ ವಚನಗಳನ್ನು ವಾಚನ ಮಾಡೋಕ್ಕೆ ಆರಂಭ ಮಾಡ್ತೀನಿ. ವಚನ 1. ನವಮಾಸ ಕತ್ತಲಲ್ಲಿದ್ದು ಧರೆಗಿಳಿದೆಯಲ್ಲ, ನವಮಾಸ ಕತ್ತಲಲ್ಲಿದ್ದು ಧರೆಗಿಳಿದೆಯಲ್ಲ, ರೀತಿ ನೀತಿಯ ಕಲಿತು ಮಾನವನಾಗಯ್ಯ, ರೀತಿ ನೀತಿಯ ಕಲಿತು ಮಾನವನಾಗಯ್ಯ, ಸತ್ಯ ಧರ್ಮಗಳೇ ಕಂಗಳಾದರೆ ಚೆನ್ನವಯ್ಯ, ಸತ್ಯ ಧರ್ಮಗಳೇ ಕಂಗಳಾದರೆ ಚೆನ್ನವಯ್ಯ, ಸ್ನೇಹಭರಿತ ಹೃದಯವಿರೆ ಸಗ್ಗದ ಸುಖವಯ್ಯ, ಸ್ನೇಹಭರಿತ ಹೃದಯವಿರೆ ಸಗ್ಗದ ಸುಖವಯ್ಯ, ಮನವು ಮೋಹಕ್ಕೆ ವಶವಾಗದಿರಲೆಂದು, ಮನವು ಮೋಹಕ್ಕೆ ವಶವಾಗದಿರಲೆಂದು ಶಿವನ ಭಜಿಸಿ ಮೊರೆಯಿಡಬೇಕಯ್ಯ, ಶಿವನ ಭಜಿಸಿ ಮೊರೆಯಿಡಬೇಕಯ್ಯ. ವಚನ 2. ನೋವು ತಿನ್ನಲೆಂದೇ ಹುಟ್ಟಿರುವೆ ಶಿವ, ನೋವು ತಿನ್ನಲೆಂದೇ ಹುಟ್ಟಿರುವೆ ಶಿವ, ಬೇಡವೆಂದರೆ ನಿನಗೆ ಬೇಸರವಾಗುತ್ತಲ್ಲವೇ, ಚಿನ್ನ ಬಣ್ಣದಾಸೆ ನಿನಗಿಲ್ಲವಲ್ಲ, ಚಿನ್ನ ಬಣ್ಣದಾಸೆ ನಿನಗಿಲ್ಲವಲ್ಲ, ಮನೆ ಮಠವಿಲ್ಲ ನಿನಗೆ ಮಸಣವೇ ಮಂದಿರ, ನಿನ್ನ ನಂಬಿದ ನನ್ನ ಆಸೆಗಳನ್ನು ಸುಟ್ಟೆಯಲ್ಲ, ನಿನ್ನ ನಂಬಿದ ನನ್ನ ಆಸೆಗಳನ್ನು ಸುಟ್ಟೆಯಲ್ಲ, ವಿಕಟ ಸಂತೋಷಿಯಲ್ಲವೇ ಶಿವ ನೀನು, ವಿಕಟ ಸಂತೋಷಿಯಲ್ಲವೇ ಶಿವ ನೀನು, ನಟಿಸಿ ಸೋತಿರುವೆ ಮುಗಿಸು ಈ ಪಾತ್ರವನ್ನು, ನಟಿಸಿ ಸೋತಿರುವೆ ಮುಗಿಸು ಈ ಪಾತ್ರವನ್ನು. ವಚನ 3. ಜ್ಞಾನದ ಹಣತೆಗೆ ನಿಯತ್ತೆಂಬ ತೈಲ ಸುರಿ, ಜ್ಞಾನದ ಹಣತೆಗೆ ನಿಯತ್ತೆಂಬ ತೈಲ ಸುರಿ, ಕಾಡುವ ಮೋಹವೆಂಬ ಪಾಶವನ್ನೇ ಹರಿ, ಆಸೆಯೆಂಬ ಹುಚ್ಚು ಹಯದ ಕಾಲು ಮುರಿ, ಮದೋನ್ಮತ್ತ ಮದ ಗಜದಿಂದ ಮೆಲ್ಲನೆ ಇಳಿ, ನರಳುವ ಜೀವಗಳ ಕಣ್ಣೀರ ಒರೆಸಲು ಕಲಿ, ಶಿವನ ಸ್ಮರಣೆಯು ಪರಮ ಪದವೆಂದು ತಿಳಿ, ಶಿವನ ಸ್ಮರಣೆಯು ಪರಮ ಪದವೆಂದು ತಿಳಿ. ವಚನ 4. ಕರಿಮೋಡದೆಡೆಯಿಂದ ಕೋಲ್ಮಿಂಚಿನಂತೆ, ಕರಿಮೋಡದೆಡೆಯಿಂದ ಕೋಲ್ಮಿಂಚಿನಂತೆ, ಹಾಲ್ಗಡಲ ಮಧ್ಯೆ ತಾವರೆಯು ಅರಳಿದಂತೆ, ಬೆಂದ ಅನ್ನ ಘಮ್ಮನೆ ಪರಿಮಳಿಸಿದಂತೆ, ಅಳುವ ಕಂದನ ಹೆತ್ತವಳು ಲಾಲಿಸಿದಂತೆ, ಮೊರೆಯನು ಆಲಿಸಿ ಕನಿಕರಿಸಿ ದಯೆ ತೋರಿ, ಮನದೊಳಗೆ ನಿಂತು ದಾರಿಯನ್ನು ತೋರಲು, ಒಮ್ಮೆ ದರ್ಶನವ ನೀಡಯ್ಯ ಶಿವನೇ, ಒಮ್ಮೆ ದರ್ಶನವ ನೀಡಯ್ಯ ಶಿವನೇ. ವಚನ 5. ತಾರುಣ್ಯದ ಮದದಲ್ಲಿ ವೃದ್ಧರ ನಿಂದನೆಗೈದರೆ, ಹಣದ ಅಹಂಕಾರದಲ್ಲಿ ಬಡವನ ಒದ್ದರೆ, ಅಧಿಕಾರದ ಧರ್ಮದಲ್ಲಿ ಧರ್ಮ ಕಡೆಗಣಿಸಿದರೆ, ಅಧಿಕಾರದ ದರ್ಪದಲ್ಲಿ ಧರ್ಮ ಕಡೆಗಣಿಸಿದರೆ, ಹಾಲಂತ ಸಂಸಾರದಲ್ಲಿ ಕಿಚ್ಚಿಟ್ಟು ಸುಟ್ಟರೆ, ಕೀರ್ತಿಗಾಗಿ ಯಾರನ್ನೋ ತಳ್ಳಿ ಮೇಲೇರಿದರೆ, ಶಿವ ಸಾನ್ನಿಧ್ಯದ ಹಾದಿ ಮುಚ್ಚಬಹುದಯ್ಯ, ಶಿವ ಸಾನ್ನಿಧ್ಯದ ಹಾದಿ ಮುಚ್ಚಬಹುದಯ್ಯ. ವಚನ 6. ಬಾಗಿಲಿಗೆ ಬಂದವನ ಬೈದಾಡಿ ಓಡಿಸದೆ, ಬಾಗಿಲಿಗೆ ಬಂದವನ ಬೈದಾಡಿ ಓಡಿಸದೆ, ಬೆಲ್ಲ ನೀರ ನೀಡುವುದೇ ಸದಾಚಾರವಯ್ಯ, ಬೆಲ್ಲ ನೀರ ನೀಡುವುದೇ ಸದಾಚಾರವಯ್ಯ, ನೊಂದವರ ಗೋಳ ಕೇಳಲು ಕಿವಿಯಾದರೆ, ನೊಂದವರ ಗೋಳು ಕೇಳಲು ಕಿವಿಯಾದರೆ, ಹೇಳಿಕೊಂಡವನ ಮನ ಹಗುರವಾದೀತಲ್ಲ, ಕಾಸು ಕೊಟ್ಟು ಪುಣ್ಯ ಖರೀದಿಸಲಾಗದಲ್ಲ, ಕಾಸು ಕೊಟ್ಟು ಪುಣ್ಯ ಖರೀದಿಸಲಾಗದಲ್ಲ, ಸುಖ ದುಃಖಗಳ ಶಿವಾರ್ಪಣ ಎನ್ನಬೇಕಯ್ಯ, ಸುಖ ದುಃಖಗಳ ಶಿವಾರ್ಪಣ ಎನ್ನಬೇಕಯ್ಯ. ವಚನ 7. ಸದಾಚಾರವಿರುವಲ್ಲಿ ಕಟುನುಡಿ ಇರದಲ್ಲ, ಸ್ನೇಹವಿದ್ದಲ್ಲಿ ಅಪನಂಬಿಕೆ ಬಾರದನ್ನ, ಇರುವೆಯಂತೆ ಶ್ರಮಿಸಿದರೆ ಬಾಳು ಬಂಗಾರ, ಸಟೆಯಾಡುವ ನಾಲಿಗೆಗೆ ಆಯಸ್ಸಿರದು, ಶಿವಸ್ಮರಣೆ ಒಂದಿರಲು
ನರಕ ಬಾಧಿಸದಯ್ಯ. ಶಿವಸ್ಮರಣೆ ಹೊಂದಿರಲು ನರಕ ಬಾಧಿಸದಯ್ಯ. ವಚನ 7. ಮನದಲ್ಲಿ ಸತ್ಯವೆಂಬ ಪ್ರಭೆ ಬೆಳಗಬೇಕಯ್ಯ. ತನ್ನವರಿಗಷ್ಟೇ ಸೀಮಿತವಾದುದು ಮಮಕಾರವಲ್ಲ, ಕಡು ಸ್ವಾರ್ಥವಯ್ಯ. ಅಪರಿಚಿತನ ಕಷ್ಟಕ್ಕೆ ಸ್ಪಂದಿಸಿ ಸಾಂತ್ವನವಿತ್ತರೆ ಅದುವೇ ಮಹಾ ಶಿವಪೂಜೆಯಯ್ಯ. ಅದುವೇ ಮಹಾ ಶಿವಪೂಜೆಯಯ್ಯ. ವಚನ 8. ಸ್ಮಶಾನ ವೈರಾಗ್ಯ ಕ್ಷಣಿಕವನ್ನ. ಸ್ಮಶಾನ ವೈರಾಗ್ಯ ಕ್ಷಣಿಕವನ್ನ. ಆಸೆಗಳು ಉಕ್ಕುಕ್ಕಿ ಮತ್ತೆ ಬರುವುದನ್ನು. ಆಸೆಗಳು ಉಕ್ಕುಕ್ಕಿ ಮತ್ತೆ ಬರುವುದನ್ನು. ಬಯಕೆಯೋ ದಾಹವೋ ಮಿತಿಯಲ್ಲಿರೆ ವೈರಾಗ್ಯದ ಸೋಗು ಬೇಕಿಲ್ಲವನ್ನ. ಕರ್ಮ ನಮದು ಫಲಾಫಲ ಶಿವನಿಚ್ಛೆಯನ್ನ. ಕರ್ಮ ನಮದು ಫಲಾಫಲ ಶಿವನಿಚ್ಛೆಯನ್ನ. ವಚನ 8. ಬಾಳ ಹೊಲದಿ ಬೆಳೆದ ಪಾಪದ ಬೆಳೆ ಕೊಳೆತು. ಬಾಳ ಹೊಲದಿ ಬೆಳೆದ ಪಾಪದ ಬೆಳೆ ಕೊಳೆತು. ಮದ ಮತ್ಸರಗಳನ್ನು ಮಥಿಸಿ ಹುಣ್ಣುಗಳಾಗಿ ರುದ್ರವಾಹನದಲ್ಲಿ ವೈದ್ಯಶಾಲೆಯ ಕಡೆಗೆ ತ್ವರಿತದಿ ಒಯ್ಯುತ್ತಿರೆ ಪೆಠಾರಿಯ ಒಡವೆ. ಕಾಲನಿಗೆ ಎದುರಾಗಿ ನಿಲ್ಲಲಾರದಯ್ಯ. ಕಾಲನಿಗೆ ಎದುರಾಗಿ ನಿಲ್ಲಲಾರದಯ್ಯ. ಬದುಕಿಡೀ ಮರೆತು ಕೊನೆಗೊಮ್ಮೆ ಕರೆದರೆ ಶಿವತಾನು ಕಿವುಡನಾಗಬಹುದಯ್ಯ. ಬದುಕಿಡೀ ಮರೆತು ಕೊನೆಗೊಮ್ಮೆ ಕರೆದರೆ ಶಿವ ತಾನು ಕಿವುಡನಾಗಬಹುದಯ್ಯ. ವಚನ 9. ಸ್ನೇಹದ ನೋಟದಲ್ಲಿ 100 ಮಾತಿದೆಯನ್ನ. ರೋಗಿಯೊಬ್ಬನಿಗೆ ಒಂದು ಮೃದು ಸ್ಪರ್ಶವು ಸಂಜೀವಿನಿಯಂತೆ ಹಿತವಾಗಬಹುದನ್ನ. ತನ್ನವರ ತಿರಸ್ಕಾರ ಸಾವಿನೆಡೆ ನೂಕುವುದನ್ನ. ಶಿವಪ್ರೀತಿಯು ಸಗ್ಗಕ್ಕೆ ಹಾದಿ ತೋರುವುದನ್ನ. ವಚನ 10. ಮನವು ಕಾರುಣ್ಯ ನಿಧಿಯಾಗಬೇಕಯ್ಯ. ಮನವು ಕಾರುಣ್ಯ ನಿಧಿಯಾಗಬೇಕಯ್ಯ. ಕೊಪ್ಪರಿಗೆ ಹೊನ್ನು ಅಲ್ಲೇ ಇದೆಯಯ್ಯ. ಸಂತಸವೆಂಬ ಚಿನ್ನ ಬಡವನಲ್ಲಿಹುದಯ್ಯ. ಸಿರಿವಂತನ ಮೇಲೆ ಮತ್ಸರ ಪಡಬಾರದಯ್ಯ. ಆತ ನೆಮ್ಮದಿ ಕಳಕೊಂಡ ಕಡು ಬಡವನಯ್ಯ. ಎದೆಯಲ್ಲಿ ಶಿವನಿರೆ ಭವದ ಭಂಗವಿರದಯ್ಯ. ಎದೆಯಲ್ಲಿ ಶಿವನಿರೆ ಭವದ ಭಂಗವಿರದಯ್ಯ. ವಚನ 10. ದುರ್ಮಾರ್ಗದ ಯಾನ ನರಕ ಸದೃಶವಯ್ಯ. ಸನ್ಮಾರ್ಗ ಸುಜ್ಞಾನದ ಕಿರಣ ಬೀರುವುದಯ್ಯ. ಹುಚ್ಚು ಮನಸ ಮೆಚ್ಚಿದೊಡೆ ಸರ್ವನಾಶವಯ್ಯ. ಹುಚ್ಚು ಮನಸ ಮೆಚ್ಚಿದೊಡೆ ಸರ್ವನಾಶವಯ್ಯ. ನಿನ್ನ ನೀನು ಗೆದ್ದರೆ ಜಗವನೇ ಗೆದ್ದಂತಯ್ಯ. ನಿನ್ನ ನೀನು ಗೆದ್ದರೆ ಜಗವನೇ ಗೆದ್ದಂತಯ್ಯ. ನಾನು ನನ್ನದೆಂಬುದು ಶೂನ್ಯ ತಿಳಿಯಯ್ಯ. ಸರ್ವಶಕ್ತ ಶಿವ ಅಹಂಕಾರ ಪಟ್ಟಿಲ್ಲವಯ್ಯ. ಸರ್ವಶಕ್ತ ಶಿವ ಅಹಂಕಾರ ಪಟ್ಟಿಲ್ಲವಯ್ಯ. ವಚನ 12. ಶ್ರೀಗಂಧ ಪೂಸಿ ತನು ಪರಿಮಳಿಸಬಹುದಯ್ಯ. ಶ್ರೀಗಂಧ ಪೂಸಿ ತನು ಪರಿಮಳಿಸಬಹುದಯ್ಯ. ಮನ ಪರಿಮಳಿಸಲು ಆತ್ಮಶುದ್ಧವಿರಬೇಕಯ್ಯ. 3 ಕಾಸನು ನೀಡಿ ಡಂಗುರ ಸಾರಿ ದಾನಿ ತಾನೆಂದು ಬೀಗಿ ಫಲವಿಲ್ಲವಯ್ಯ. ದಾನಿ ತಾನೆಂದು ಬೀಗಿ ಫಲವಿಲ್ಲವಯ್ಯ. ಮಣ್ಣ ಹೊತ್ತು ಪಡೆದ ಕೂಲಿಯಲ್ಲಿ ಒಂದೇ ನಾಣ್ಯ ನೀಡಿದರೂ ನಿಜ ಪುಣ್ಯವಯ್ಯ. ಮಣ್ಣ ಹೊತ್ತು ಪಡೆದ ಕೂಲಿಯಲ್ಲಿ ಒಂದೇ ನಾಣ್ಯ ನೀಡಿದರೂ ನಿಜ ಪುಣ್ಯವಯ್ಯ. ಹುಲು ಮನುಜ ದೇವನಾಗಲಾರನಯ್ಯ. ಹುಲು ಮನುಜ ದೇವನಾಗಲಾರನಯ್ಯ. ಎದೆಯ ಕದ ತೆರೆದು ಶಿವನ ಕರೆಯಬೇಕಯ್ಯ. ಎದೆಯ ಕದ ತೆರೆದು ಶಿವನ ಕರೆಯಬೇಕಯ್ಯ. ನಮಸ್ತೆ.